ನಾನು ಸುಳ್ಳು ಹೇಳಿ ಸುಳ್ಳು ಭರವಸೆಯನ್ನು ಕೊಟ್ಟು ಜನರ ಮತ ಕೇಳ್ತಕ್ಕಂತ ಪ್ರವೃತ್ತಿಯವನಲ್ಲ, ನಮ್ಮ ಪಕ್ಷ ಪ್ರವೃತ್ತಿ ಇದಲ್ಲ. ನಮ್ಮ ಪಕ್ಷ 2013ರಲ್ಲಿ ನಮ್ಮ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತು. ಆ ಪ್ರಣಾಳಿಕೆಯಲ್ಲಿ 165 ಭರವಸೆಗಳನ್ನು ಕೊಟ್ಟಿದ್ದು. ಆ 165 ಭರವಸೆಗಳಲ್ಲಿ 158 ಭರವಸೆಗಳನ್ನ ಈಡೇರಿಸಿದ್ದೇವೆ ಅಂತಕ್ಕಂಥದ್ದನ್ನ ನಿಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಿಸ್ಟರ್ ಬಸವರಾಜ ಬೊಮ್ಮಾಯಿ, ನೀವು 600 ಭರವಸೆಗಳನ್ನ ಕೊಟ್ಟಿದ್ರಿ. ಅದರಲ್ಲಿ 10% ಜಾರಿ ಮಾಡ್ಲಿಕ್ಕೆ ಆಗ್ಲಿಲ್ಲ, 10% ಜಾರಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಸುಳ್ಳು ಹೇಳ್ತಾ ಇಲ್ಲ, ಬೇಕಾದ್ರೆ ವೆರಿಫೈ ಮಾಡಬಹುದು. 600 ಭರವಸೆಗಳಲ್ಲಿ 91% ಆಫ್ ದೇಮ್ ಆರ್ ಇಂಪ್ಲಿಮೆಂಟೆಡ್. ಯಾಕ್ರಿ ಜನಗಳಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ? 2013ರಲ್ಲಿ ಕ್ಲಾರಿಫಿಕೇಟರಿ ಆರ್ಡರ್ಸ್ ಬಂತು, 2010ರಲ್ಲಿ ಬ್ರಿಜೇಶ್ ಪಟೇಲ್ ಅವರ ತೀರ್ಪು ಬಂತು, 2013ರಲ್ಲಿ ಕ್ಲಾರಿಫಿಕೇಶನ್ ಆರ್ಡರ್ಸ್ ಬಂತು, 2014ರಲ್ಲಿ ನಿಮ್ಮದೇ ಸರ್ಕಾರ ಬಂತು ದೆಹಲಿನಲ್ಲಿ. 8-9 ವರ್ಷಗಳ ಕಾಲ ನೀವೇ ಅಧಿಕಾರದಲ್ಲಿದ್ದೀರಿ, ನೀವೇ ಅಧಿಕಾರದಲ್ಲಿದ್ದೀರಿ. 19-20 ವರ್ಷಗಳಾಯ್ತು. ಮಿಸ್ಟರ್ ಬಸವರಾಜ ಬೊಮ್ಮಾಯಿ, ಡಬಲ್ ಇಂಜಿನ್ ಸರ್ಕಾರ ಯಾಕ್ರಿ? ಈಗಾಗಲೇ ಎಚ್ ಕೆ ಪಾಟೀಲ್ ಹೇಳಿದ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಕೇಂದ್ರ ಸರ್ಕಾರ ಅಫಿಡವಿಟ್ ಹಾಕಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಸಕ್ ಆಗ್ತಾ ಇರ್ಲಿಲ್ವಾ? ಗೆಜೆಟ್ ನೋಟಿಫಿಕೇಶನ್ ಮಾಡಿಸಕ್ ಆಗ್ತಿರ್ಲಿಲ್ಲ, ಬೇರೆ ಕೇಸ್ಗಳೆಲ್ಲ ಆಗಿದೆಯಲ್ಲ. ಡಬಲ್ ಇಂಜಿನ್ ಸರ್ಕಾರ, ಅಲ್ಲೂ ಬಿಜೆಪಿ ಸರ್ಕಾರ, ಇಲ್ಲೂ ಬಿಜೆಪಿ ಸರ್ಕಾರ, ಯಾಕ್ರಿ ಮಾಡಿಸ್ಲಿಲ್ಲ? ಯಾಕ್ರಿ ಮಾಡಿಸ್ಲಿಲ್ಲ? ನಾವು ಅಧಿಕಾರಕ್ಕೆ ಬಂದ ಮೇಲೆ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಿ ಹೋರಾಟ ಮಾಡಿ ಅಸೆಂಬ್ಲಿ ಹೊರಗಡೆ ಹೋರಾಟ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಅನ್ನ ಮಾಡಿಸ್ಲಿಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಭಾಗದ ಜನರಿಗೆ ತಿಳಿಸ್ಲಿಕ್ಕೆ.